ಮೈ ಚಾನೆಲ್ ನನ್ನ ವ್ಯೂವರ್ಸ್ ಎಲ್ಲರಿಗೂ ಬಿಗ್ ಹೈ ಹಾಗೆ ಯಾರ್ಯಾರೆಲ್ಲ ಕಮೆಂಟ್ ಮಾಡಿದಿರಾ ಮತ್ತೆ ಲೈಕ್ ಮಾಡಿದಿರಾ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಆಲ್ಮೋಸ್ಟ್ ಆಗಿ ತುಂಬಾ ದಿನಗಳು ಆಗೋಯ್ತು ಅನ್ಕೊಳ್ತೀನಿ ನಾನು ಯಾವುದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ದೇನೆ ಹಾಗೇನೇ ಕೆಲವೊಂದು ಥಿಂಗ್ಸ್ ಗಳನ್ನು ತಗೊಂಡಾಗ ನಿಮಗೆ ತೋರಿಸ್ತಾ ಇದೆ ಸೋ ಆ ರೀತಿ ವಿಡಿಯೋ ಮಾಡ್ದೇನೆ ತುಂಬಾ ದಿನ ಆಗೋಯ್ತು ಅದಕ್ಕೆ ಇವತ್ತು ಕೆಲವೊಂದು ಥಿಂಗ್ಸ್ ಗಳನ್ನು ತಗೊಂಡಿದ್ದೆ ನಿಮಗೆ ತೋರಿಸೋಣ ಅಂತ ಮೊನ್ನೆ ಸಿಸ್ಸಿ ಹಬ್ಬದಲ್ಲಿ ಒಂದು ಎರಡು ಮೂರು ಥಿಂಗ್ಸ್ ಅನ್ನು ಪರ್ಚೇಸ್ ಮಾಡಿದೆ ಅದರಲ್ಲಿ ಇದು ಕೂಡ ಒಂದು ಅಂದ್ರೆ ಕಿಚನ್ ವೇರ್ ಇದು ಇದು ಬಂದ್ಬಿಟ್ಟು ಹೌದು ಮಲ್ಟಿ ಕಟರ್ ಅಂಡ್ ಪೀಲರ್ ಇದು ತುಂಬಾನೇ ಚೆನ್ನಾಗಿದೆ सो इदे बंदु ओनली 100 रुपी इन एर मूर् थिंग्स तक वो मैक्रो फैबर टवेल बंदा वीडियो हाकी अद्न तक इन तक गाड़ी बरबाद गे नाइटू सो इंदे उल्दीत गाड़ी वाले हाकित सो इत तुम उपयोग है नानूर अंगड़ी एक्सप्लेन अद्वे तोर्तनी उपयोग है ऊट जो तीन सलाड बरत रिटर्न हाक सांबार मत सारी हाकरणे बज्जी आम्लेट एग रईस बरतना अदे तरकारी मल्टीपर्पस् मेणसिनका बेका मेणसिनका प्लेट कोली कट मे वे सीजल मेणसिनका बेकुंद्रे मेणसिनका अदे मेणसिनका मेले सिट बंद इन सारी हाकि पुड़ी पुड़ी आम्लेट एग रईस मोसर बज्जी मैं बरतना एला तरकारी कट मोबाइल अंगड़ी शापल तक 200 आगते 200 रूपये आगते इले कंपनी प्रचार बरी 100 रूपये अस्ट 100 रूपी मत ना बरते नम मन नम कई बर अंतर कईलू बरते कटी नो बंद तक एला तरकारी कट मोब स्टाप्लर पिन नोड़ी हर कट मे तरकारी हाकि फ्रश् मत मोबाइल हाकि तरकारी मात्र हाकि वात्री जोर हाँ पीस पीस कट आगते सैजल कट आगतेजी मल्टी पर्पस् 100 रुपी मैडम 100 रूपये अस्ट एला रीति तरकारी कट मोबाइल एला तरकारी कट मोबे तीब तरकारी कट मोबाइल यूस आगे 100 रुपी अस्ट 100 रूपये आलूगड्डे तकोली नीटे सिपे बेपे तीबा चिप्स वे जगह चुच्चो स्वल्प आयता नेक्स्ट वो सारी तक तुम्बा अंदर तुम्बे चेहरे 2500 रुपी सारी बट कैटलॉग सारी आगे वे वो कलर डिस्काउंट होगी 2000 रुपी आयु सो तुम इष्ट आदे तक सारी सो सारी बंदू रीति कलर तुम चेना वेर मेले तुम चेना कहते सारी सो 2000 रुपी नंबर सो 2500 सारी नेक्स्ट इन सारी तक इंदू 800 रुपी यो डिस्कउंट आगे सेम रेट फिक्स रेटे सो इन तक इू अस्टे तुम चेना अन्सते सारी हाकू तुम अद्भुत कानसते कलर नचुअली तुम इष्ट रीतिया नोड़ कलर सो इन सारिया पर्चे नेक्स्ट वो टापन तक इंदू 350 रुपी वेर मूड अस्ट तुम चेना कहते हैं नंबर कलर तुम इष्ट आयु मटीरियल कूड़ा अस्ट तुम चेना रेट कूड़ा अस्टे वर्त अन्सतु सो अदे तक इतना 350 रुपी इष्ट ब्रेक्फास्ट मुगसी व्लॉगन स्टार्ट माता करेक्ट 10 गंटे आगे अंतदेन स्पेशल इवती व्लॉगली जस्ट व्लॉगन अंत फिश टैंक क्लीन माता इू चेंजी स्वल्प फिश टैंक अदर गिडवल सो अदर इवगा आमी तुम चेना कानते आम इटदेले आव फिश टैंक स्वल्प चेंजाइर्ती सल कलर कलर कल इतनी इला शंख जास्ती मत चिपेन इतिरती बट इव स्वल चेंजी जस्ट स्टोन इटू पोटन इटून इतिर आमयन इवग फिश टैंक क्लीन आगे सो अड़े 12 गंटे आगे अड़े मे स्वल मीन बंगड़ी मीनू इूरे चिपे कल सो नहीं गलोबर मड़वाई अतर मड़वे अतर सो किलोर करतर सो अड़ेन स्टार्टी चिपे कल सुखे एर स्पून आगुस्टू एण्णेन हाकोल्तनी नेक्स्ट स्वल्प करीबे जज्जिट शुंठि बेुलिया सेरता बे पेस्ट माँ कूड़ा हाकोबूद नेक्स्ट वो कटमीटा सेरता ಈರುಳ್ಳಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಉಪ್ಪನ್ನ ಸೇರಿಸಿ ಫ್ರೈ ಮಾಡಿದ್ರೆ ಬೇಗ ಇದು ಫ್ರೈ ಆಗುತ್ತೆ ಹಾಗೇನೇ ಚಿಪ್ಪೆಕಲ್ ಸುಕ್ಕವನ್ನ ಎರಡು ಮೂರು ರೀತಿಯಲ್ಲಿ ಮಾಡಬಹುದು ನಾನು ಇಲ್ಲಿ ಇವತ್ತು ಒಂದು ರೀತಿಯಲ್ಲಿ ಯಾವ ರೀತಿ ಮಾಡಿದಂತ ತೋರಿಸ್ತೀನಿ ನೆಕ್ಸ್ಟ್ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಂತ ಎರಡು ಟೊಮ್ಯಾಟೋನ ಸೇರಿಸ್ತಾ ಇದೀನಿ
ಟೊಮೆಟೊ ಹಾಕಿದ ಮೇಲೆ ಒಂದು 2 ನಿಮಿಷ ನಾವು ಬಾಡ್ಸ್ಕೊಂಡ್ರೆ ಸಾಕು ಯಾಕಂದ್ರೆ ಮತ್ತೆ ಚಿಪ್ಪೆಕಲ್ ಹಾಕಿದ ಮೇಲೆ ಚೆನ್ನಾಗಿ ಅದು ಬೇಯುತ್ತೆ ನೋಡಿ ಇಷ್ಟ ಆದ್ರೆ ಸಾಕು ಇದಕ್ಕೆ ನಾನು ಈಗ ಕಟ್ ಮಾಡಿ ಇಟ್ಕೊಂಡಂತ ಚಿಪ್ಪೆಕಲ್ಲನ್ನ ಸೇರಿಸ್ತಾ ಇದೀನಿ ಒಂದು ಸೈಡ್ ಚಿಪ್ಪೆಯನ್ನ ತೆಗೆದು ಒಂದು ಸೈಡ್ ಚಿಪ್ಪೆಯನ್ನ ಹಾಕ್ತಾ ಇದೀನಿ ಈ ರೀತಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ಎಲ್ಲ ಚಿಪ್ಪೆ ಒಳಗೆ ಹೋಗುತ್ತೆ ಹಾಗೇನೇ ತಿನ್ನಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿ ಇರುತ್ತೆ ಸೋ ನೀವು ಯಾವ ರೀತಿ ಬೇಕಾದರೂ ಮಾಡ್ಕೋಬಹುದು ಎರಡು ಚಿಪ್ಪೆನೂ ಕೂಡ ತೆಗೆದು ಮಾಡ್ಕೋಬಹುದು ಬಟ್ ಸ್ವಲ್ಪ ಅನ್ಸುತ್ತೆ ಆಗ ಬಟ್ ಈ ರೀತಿ ಮಾಡ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಕೂಡ ಅನ್ಸುತ್ತೆ ಮಸಾಲೆ ಕೂಡ ಪ್ರತಿಯೊಂದು ಚಿಪ್ಪೆ ಒಳಗೆ ಹೋಗಿ ತುಂಬಾ ಚೆನ್ನಾಗಿ ಆಗುತ್ತೆ ತಿನ್ನಕ್ಕೆ ಹಾಗೇನೇ ಈಗ ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಸೇರಿಸೋಣ 1 ಸ್ಪೂನ್ ಆಗುವಷ್ಟು ಖಾರ ಪುಡಿ 1/2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪೌಡರ್ ಹಾಗೇನೇ 1/2 ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಪೌಡರ್ ನೆಕ್ಸ್ಟ್ ಸ್ವಲ್ಪ ಪೆಪ್ಪರ್ ಪುಡಿ ಹಾಕೊಳ್ತಾ ಇದೀನಿ 1/2 ಸ್ಪೂನ್ ಆಗುವಷ್ಟು ಹಾಗೇನೇ ಸ್ವಲ್ಪ ಅರಶಿನ ಪುಡಿಯನ್ನು ಸಹ ಸೇರಿಸ್ಕೊಳ್ಳಿ ನನಗೆ ಇಲ್ಲಿ ಸೇರಿಸೋದು ಮರೆತು ಹೋಗಿತ್ತು ಆಮೇಲೆ ನಾನು ಸೇರಿಸ್ಕೊಂಡಿದ್ದೀನಿ ಚೆನ್ನಾಗಿ ಒಂದಸಲ ಮಿಕ್ಸ್ ಮಾಡಬೇಕು ಇದಕ್ಕೆ ಈಗ 1 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದೀನಿ ಚಿಪ್ಪೆಕಲ್ ನೀರು ಅರ್ಧ ಹಾಗೇನೇ ಉಳಿದಿದ್ದ ಅರ್ಧ ನೀರನ್ನು ಸೇರಿಸ್ತಾ ಇದೀನಿ ಟೋಟಲ್ 1 ಗ್ಲಾಸ್ ಅನ್ನು ಹಾಕೊಂಡಿದ್ದೀನಿ ನೆಕ್ಸ್ಟ್ ಸ್ವಲ್ಪ ಅರಶಿನ ಪುಡಿಯನ್ನು ಸೇರಿಸ್ತಾ ಇದೀನಿ ಮುಂಚೆನೇ ಸೇರಿಸ್ಕೊಳ್ಳಬಹುದಿತ್ತು ಬಟ್ ನನಗೆ ಮರೆತೋಗಿತ್ತು ಈಗ ಸೇರಿಸ್ತಾ ಇದೀನಿ ಚೆನ್ನಾಗಿ ಒಂದಸಲ ಮಿಕ್ಸ್ ಮಾಡಿ ಈಗ ನಾವು ನೀರು ಆರಿ ಹೋಗೋ ತನಕ ಬೇಯಿಸ್ಕೊಳ್ಳಬೇಕು ನೋಡಿ ಈಗ ತುಂಬಾ ಚೆನ್ನಾಗಿ ನೀರೆಲ್ಲ ಆರಿದೆ ಅಂದ್ರೆ 10 ರಿಂದ 12 ನಿಮಿಷ ನಾನು ಮೀಡಿಯಂ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ ಸೋ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಆಡ್ ಮಾಡ್ಕೊಳ್ತಾ ಇದೀನಿ ಹಾಗೆ ನೀತುರ್ದಿಟ್ಟುಕೊಂಡಂತ ಕಾಯಿ ತುರಿ ಕೂಡ ನಾನು ಹಾಕೊಳ್ತಾ ಇದೀನಿ ಈಗ ಒಂದಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಅನ್ನು ಆಫ್ ಮಾಡ್ಬಿಡೋಣ ನೋಡಿ ಈಗ ಬಿಸಿಬಿಸಿಯಾದ ಚಿಪ್ಪೆಕಲ್ ಸುಕ್ಕ ರೆಡಿ ಆಗಿದೆ ನಿಮಗೆ ನೋಡಕ್ಕೆ ಸಿಂಪಲ್ ಅನ್ಸಬಹುದು ಬಟ್ ಟೇಸ್ಟ್ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ ಅಲ್ಟಿಮೇಟ್ ಅಂತಾನೆ ಹೇಳಬಹುದು ಅಷ್ಟು ಅದ್ಭುತವಾಗಿ ಬಂದಿದೆ ಫಿಶ್ ಕರಿಯನ್ನು ಮಾಡಕ್ಕೆ ಮಸಾಲೆಯನ್ನು ರುಬ್ಬಿ ಇಟ್ಕೊಂಡಿದ್ದೀನಿ ಹಾಗೇನೇ ಮಸಾಲೆ ಕೂಡ ಇವಾಗ ನೋಡಿ ಕುದಿತಾ ಇದೆ ಇದಕ್ಕೆ ನಾನು ಇವಾಗ ಬಂಗಡಿ ಮೀನನ್ನು ಹಾಕೊಳ್ತಾ ಇದ್ದೀನಿ ಲಾಗ್ ಇಷ್ಟೇನೆ ತುಂಬಾ ಏನು ಸ್ಪೆಷಲ್ ಇಲ್ಲ ನಾನು ಆಗಲೇ ಹೇಳಿದ ಹಾಗೆ ಹಾಗೇನೇ ಫಿಶ್ ಕರಿ ಕೂಡ ರೆಡಿ ಆಗಿದೆ ರೈಸ್ ಕೂಡ ರೆಡಿ ಆಗಿದೆ ಈಗ ಊಟವನ್ನು ಮಾಡಿ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೇನೇ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದರೆ ಇಷ್ಟ ಅದೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಟೇಕ್ ಕೇರ್ ಬಾಯ್